ಹೇ ಕೃಷ್ಣ ಮಾಧವ ಮುರಾರಿ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ಪಾಂಡವರೈವರ ಪ್ರಾಣವು ನೀನು ಕೃಷ್ಣ ಶ್ರೀಹರಿ ಪಾಂಡವರೈವರ ಪ್ರಾಣವು ನೀನು ಪರಮಾತ್ಮ ವಾಸುದೇವ ಪಾಂಡವರೈವರ ಪ್ರಾಣವು ನೀನು ಪರಮದಯಾತರ ಕೊಡು ಎನಗ ಭಯವ ಪರಮದಯಾತರ ಕೊಡು ಎನಗ ಭಯವ ಜೀವವು ನೀನೆಂದು ನಂಬಿಹೇನಯ್ಯ ಜೀವವು ನೀನೆಂದು ನಂಬಿಹೇನಯ್ಯ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸು ಹರಿಯೇ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ವಾಸುದೇವ ಅರಣ್ಯವಾಸವ ಜ್ಞಾನು ಸಾರದಿ ಅರಣ್ಯವಾಸವ ಅವರ ಜ್ಞಾನು ಸಾರದಿ ಆನಂದದಿ ನಾವು ಕಳೆದೆವು ದೇವಾ ಕೃಷ್ಣ ಶ್ರೀಹರಿ ಆನಂದದಿ ನಾವು ಕಳೆದೆವು ದೇವಾ ಆನಂದದಿ ನಾವು ಕಳೆದೆವು ದೇವಾ ಪಾಮರರಾದ ಪಾಂಡವರಿಗೆ ನೀ ವಾಸುದೇವ ಪಾಮರರಾದ ಪಾಂಡವರಿಗೆ ನೀ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಧರ್ಮದಿ ರಾಜ್ಯವ ದೊರಕಿಸೋ ದೇವಾ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ಕರುಣಾಳು ಕೃಪೆ ತೋರಿ ಕನಿಕರಿಸೋ ಹರಿಯೇ ದರ್ಶನವಾಣಿ ತೋರೆಯ ದೇವ ದರ್ಶನವಾಣಿ ತೋರೆಯ ಕೃಷ್ಣ ಶ್ರೀಹರಿ ನಮ್ಮ ಧರ್ಮರಾಜನ ಆಜ್ಞೆಯಂತೆ ನಾನು ಈಗಲೇ ದ್ವಾರಕ್ಕೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಬೇಡುವೆನು. ಆ ಹೇಳಿ ಪಾಂಡವರು ನನ್ನನ್ನು ವಂಚಿಸಿ ಮುಂದೆ ನಡೆಯುವ ಭೀಕರ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ಶ್ರೀಕೃಷ್ಣನ ಸಹಾಯವನ್ನು ಕೇಳಲು ಅರ್ಜುನನನ್ನು ಧೋರಿಗೆ ಕಳಿಸುತ್ತಿರುವರಂತೆ.
ಅಷ್ಟೈಶ್ವರ್ಯ ಸಂಪನ್ನ ಚಲದಂಕ ಮಲ್ಲ ಈ ಪ್ರಚಂಡ ಕೌರವೇಶ್ವರನ ಮುಂದೆ ನಿಮ್ಮ ಕೋಟಿ ತಂತ್ರವು ಧೂಳೀಪಟ. ಇರಲಿ, ನನ್ನ ಸೋದರ ಮಾವ ಶಕುರಿಯ ಸಲಹೆಯಂತೆ ನನ್ನ ದಾಯಾದಿಗಳ ಕಣ್ತಪ್ಪಿಸಿ ನಾನೇ ಮೊದಲು ಧೋರಕಿಗೆ ಹೋಗಿ ನನ್ನ ಸುದೈವವು ಹೇಗಿರುವುದೋ ಪರೀಕ್ಷಿಸಿಕೊಳ್ಳುವನು. ಆ ಆ ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರ ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಶೀಘ್ರದಲೊರಡಿ. ಕುರು ಪಾಂಡವರ ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಶೀಘ್ರದಲೊರಡಿ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಹನುಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗದ ಸುಗಿದರು. ಹನುಮ ಭೀಮನ ಒಲಿಸಲು ವಿಧ ವಿಧ ಪ್ರಯೋಗವೆಸಗಿದರು. ಕದಿ ಮನವನ್ನು ಎದೆಗೆಡದೆ ಮದಕರಿಯಮ್ಮಯ ಕೊಪ್ಪಿರಲು, ಕದಿ ಮನವನ್ನು ಎದೆಗೆಡದೆ ಮದಕರಿಯಮ್ಮಯ ಕೊಪ್ಪಿರಲು. ಮಾಧವನ ಬೆಂಬಲದಿ ನೆರೆಯುವ ಮದಾಂಧ ಪಾಂಡವರ ಪಟವ, ಮಾಧವನ ಬೆಂಬಲದಿ ನೆರೆಯುವ ಮದಾಂಧ ಪಾಂಡವರ ಪಟವ. ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ನಮ್ಮ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳ, ಯೋಧವರಾಗಲು ಸೈನ್ಯವು ದೊರೆತರೆ ಸುಲಭದಿ ಮಣಿಸುವ ಶತ್ರುಗಳು. ರಾಧಾರಮಣವು ಎಮ್ಮ ಸಹೋದರ ಹೋಮಗೈವೆ ಓ ಭೀಮನ, ರಾಧಾರಮಣವು ಎಮ್ಮ ಸಹೋದರ ಹೋಮಗೈವೆ ಓ ಭೀಮನ. ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕರುಣ ಕೊಟ್ಟಿಗನು ಪಡವ, ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರ ಕರುಣ ಕೊಟ್ಟಿಗನು ಪಡವ. ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ದೊರೆಯ ನಾಳು, ಗುರು ಸಿಂಹಾಸನದಲ್ಲಿ ಕುಳಿತು ನಿರುತವು ಹರುಷದಿ ದೊರೆಯ ನಾಳಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಗುರು ಪಾಂಡವರ ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಶೀಘ್ರದಲೊರಡಿ. ಗುರು ಪಾಂಡವರ ಸಿದ್ಧತೆಗೊಂಡಿರ ಯುದ್ಧದ ಸುದ್ದಿಯ ಶೀಘ್ರದಲೊರಡಿ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ದ್ವಾರಕಾ ನಗರಕ್ಕೆ, ಬರದಿ ನಾಂ ತೆರಳುವೆ ಬರದಿ ನಾಂ ತೆರಳುವೆ. ಕೃಷ್ಣ ಕೃಷ್ಣ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣಕೇಶವ, ಕರುಣಾನಿಧಿ ಮಾಧವ
ಕಂಜಗಳ ಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಭಗವಂತ ಕಂಜಗಳ ಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಜಗಳ ಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕಂಜಗಳ ಕಾಕ್ಷ ಮನಮೋಹನ ಕಾರುಣ್ಯ ಗುಣಶೀಲ ನವಮೋಹನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣಕೇಶವ ಕರುಣಾನಿಧಿ ಮಾಧವ ಮುರಾರೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಾರಿಯೇ ಮುರಾರೇ ಭಕ್ತರ ಪೊರೆವ ಭಗವಂತನೇ ಮುಕ್ತಿಯ ಕೊಡುವ ಮುರಹರಿಯೇ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣಕೇಶವ ಕರುಣಾನಿಧಿ ಮಾಧವ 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 ಪರಮಾತ್ಮ ಸರ್ವದಾ ನಿನ್ನನ್ನೇ ಧ್ಯಾನಿಸುತ್ತಿರುವ ನನ್ನನ್ನು ಕಾಪಾಡು ದೇವ. ಓಹೋ, ಪರಮಾತ್ಮನು ನಿದ್ರಿಸುವಂತಿದೆ. ವಾಸುದೇವನ ಸಾನ್ನಿಧ್ಯದಲ್ಲಿ ವಾಸಿಸುವ ನಾವುಗಳಲ್ಲವೇ ಸುಪ್ರತಿಶಾಲಿಗಳು. ಇರಲಿ, ಪರಮಾತ್ಮನು ಎಚ್ಚರಗೊಳ್ಳ ತನಕ ಈ ದ್ವಾರದಲ್ಲಿಯೇ ಕಾದಿರುತ್ತೇನೆ. ಕೃಷ್ಣ, ವಾಸುದೇವ, ಗೋಪಾಲ, ಏನಿ ಭವ್ಯ ಭವನದ ಶೃಂಗಾರ ವೈಭವ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದೇ ಬಲ ಭೂ ಜಗದೊಳಿಗಕ್ಕೆ ಸಾಟಿ ಕಾಣೆನ ಬಲೆ ಬಲೆ ಬಲೆ. ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಪುದೇ ಬಲ ಭೂ ಜಗದೊಳಿಗಕ್ಕೆ ಸಾಟಿ ಕಾಣೆನ ಬಲೆ ಬಲೆ ಬಲೆ. ಮುತ್ತು ರತ್ನದಿಂದ ಕೆತ್ತಿರುವ ಗೋಡೆಗಳು, ಮುತ್ತು ರತ್ನದಿಂದ ಕೆತ್ತಿರುವ ಗೋಡೆಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಪಟ್ಟೆ ಕೆಂಪುಗಳು, ವಜ್ರಗಳ ಕಂಬಗಳು, ವಜ್ರಗಳ ಕಂಬಗಳು, ನೀಲಪಟ್ಟೆ ಕೆಂಪುಗಳು, ಗೋಮೇದಿತ ಪುಷ್ಪರಾಗ ವೈಡೂರ್ಯಗಳ ಸೊಬಗು, ಗೋಮೇದಿತ ಪುಷ್ಪರಾಗ ವೈಡೂರ್ಯಗಳ ಸೊಬಗು, ಚಿನ್ನದ ಕಳಶಗಳು ತಳತಳನೆ ಹೊಳೆಯುವುದು,
ಏನೀ ಭವ್ಯ ಭವನದ ಶೃಂಗಾರ ವೈಭವ, ಏನೀ ಭವನದ ಕಲಾಕೃತಿ. ಇತ್ತ ನೋಡಿದರೆ ರತ್ನಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ಇನ್ನು ಈ ಕಡೆ ನೋಡಿದರೆ ಮುತ್ತಿನ ತೋರಣಗಳಿಂದ ಕಂಗೊಳಿಸುತ್ತಿರುವುದಲ್ಲ. ಹಬ್ಬ ಎಂದು ಕಂಡರಿಯದ ವಿಚಿತ್ರ ದೃಶ್ಯಗಳಿಂದ ಅಲಂಕೃತವಾಗಿ ರಂಗು ರಂಗುಗಳಿಂದ ಕಂಗೊಳಿಸುತ್ತಿರುವ ಶ್ರೀರಂಗನ ಅರಮನೆ ಭವನವನ್ನು ಕಂಡಾಕ್ಷಣ ಎನ್ನ ಮನದಲ್ಲಿ ಮೋಡಗಳೇ ಕರಗಿ ಕರೆಗೆ ಮಳೆಗರದಂತೆ ಭಾಸವಾಗುತ್ತಿರುವುದಲ್ಲ. ಓ ಶಿಲಾಬಾಲಕೆ, ಓಹೋ ಶಿಲಾಬಾಲಕೆಯರು. ಎನ್ನ ನೋಡುತ್ತ ಮನವ ಕಾಡುವ ಸಪ್ತರೂಪದ ಶಿಲೆಗಳು, ಎನ್ನ ನೋಡುತ್ತ ಮನವ ಕಾಡುವ ಸಪ್ತರೂಪದ ಶಿಲೆಗಳು, ಮುಟ್ಟಲೇ ಮುತ್ತಾಡಲೇ ಈ ಬಾಗಿ ಬಳುಕುವ ಲತೆಗಳ, ಮುಟ್ಟಲೇ ಮುತ್ತಾಡಲೇ ಈ ಬಾಗಿ ಬಳುಕುವ ಲತೆಗಳ, ಕೃಷ್ಣನ ರಸಿಕತನವನ್ನೇ ಹೋಲುತ್ತಿವವು ಶಿಲೆಗಳು. ಕೃಷ್ಣನ ರಸಿಕತನವನ್ನೇ ಹೋಲುತ್ತಿವವು ಶಿಲೆಗಳು. ಮಾಯೆಯೋ ಮೋಹವೋ ಒಂದು ನಾ ಹರಿಯನ, ಮಾಯೆಯೋ ಮೋಹವೋ ಒಂದು ನಾ ಹರಿಯನ. ಎಲ್ಲಿ ಶಿಲೆಗಳ ವೈಭವ ನೋಡಲಾನಂದವಾಗಿದೆ, ಎಲ್ಲಿ ಶಿಲೆಗಳ ವೈಭವ ನೋಡಲಾನಂದವಾಗಿದೆ, ನೋಡಲಾನಂದವಾಗಿದೆ ಎಲ್ಲಿ ಶಿಲೆಗಳ ವೈಭವ, ನೋಡಲಾನಂದವಾಗಿದೆ ಎಲ್ಲಿ ಶಿಲೆಗಳ ವೈಭವ. ವೈಭವ ವೈಭವ ಶಿಲೆಗಳ ವೈಭವ. ಚಿತ್ತ ಬೀರಿದೊಡನೆ ಚಂಚಲ ತೋರುತ್ತಿರುವ ಶಿಲಾಬಾಲಕೆಯರ ಮಧುರ ಮಿಲನ. ಇನ್ನು ಸೃಷ್ಟಿಕರ್ತನೆ ತನ್ನ ಸೃಷ್ಟಿಯ ಸೌಂದರ್ಯ ಸೊಬಗನ್ನೆಲ್ಲ ಎರಕ ಒಯ್ದು ಈ ಶಿಲೆಗಳನ್ನು ನಿರ್ಮಿಸಿರಬಹುದೇ? ಶಿಲಾಬಾಲಕೆಯರ ಭಾವಭಂಗಿಯ ತೋರಿ ಓರ ನೋಟವ ಬೀರಿ ಸಪ್ತ ಶರೀರವನ್ನೇ ಬಡಿದೆಬ್ಬಿಸಿ ಹರೆಬೆತ್ತಲೆಯನ್ನೇ ತೋರುತ್ತಿರುವ ಮಾಯಾಂಗಣೆಯರ ಕಡೆಗಣ್ಣಿನ ಕುಡಿ ನೋಟದ ವೈಖರಿ. ನಕ್ಷತ್ರದಂತೆ ಹೊಳೆಯುವ ನಯನಗಳು, ಮಧುಚಂದ್ರನನ್ನೇ ಮೋಹಿಸುವಂತ ಮಂದಹಾಸ, ಬಳ್ಳಿಯಂತೆ ಬಳುಕುವ ನಡು. ಈ ಶಿಲಾಬಾಲಕೆಯರನ್ನು ನೋಡುತ್ತಿದ್ದರೆ ನಾನೇ ಇವರನ್ನೊಂದು ಸಾರಿ ಬಿಗಿದಬ್ಬಲೇ. ಹಲೋ ಹಲೋ ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ಸ್ವಾಗತ ಕುರು ನಂದನ, ಸ್ವಾಗತ ವೈಯ ದುರ್ಯೋಧನ. ಸ್ವಾಗತ ವೈಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರು ನಂದನ.
ಕುರುವಂಶ ಕುಲ ತಿಲಕ ಕೌರವೇಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಕುರುವಂಶ ಕುಲ ತಿಲಕ ಕೌರವೇಶ್ವರ ನವರತ್ನ ಖಚಿತ ಸಿಂಹಾಸನಾಧೀಶ್ವರ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ರಣರಂಗದೇ ಧೀರ ಪ್ರಚಂಡ ಕೌರವ ರಣರಂಗದೇ ಧೀರ ಪ್ರಚಂಡ ಕೌರವ ಸ್ವಾಗತ ಸ್ವಾಗತ ಕುರುನಂದನ ಕರದೊಳು ಕದೆಯನು ಹಿಡಿದಿದ ನೀರ ಶರೀರವು ಮದಿಸಿದ ಹುಲಿಯಾಕಾರ ಕರದೊಳು ಗದೆಯನ್ನು ಪಿಡಿದಿಯ ವೀರ ಶರೀರವು ಮದಿಸಿದ ಹುಲಿಯಾಕಾರ ಹುಲಿಸೆಯ ಗೊರೆ ಈ ಸರದಾರ ಉರಿಮೀಸೆಯ ದೊರೆ ಈ ಸರದಾರ ನಡೆಯುವ ಕೊಂದಿಯು ಬಲು ಗಂಭೀರ ನಡೆಯುವ ಬಂದಿಯು ಬಲು ಗಂಭೀರ ಸ್ವಾಗತ ಸ್ವಾಗತ ಕುರುನಂದನ ತಾಂ ಕುತಕ ಜನ ಭೀಂ ಕುತಕ ಜನ ತಾಂ ಕುತಕ ಜನತಕ ಜನತ ತಕ ಜನತಕ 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 ತನುತಕ ಜನತಕ ಜನತ ತಕ ಜನತ ತಕ ಜನತ ತಕ ಜನತ ತಜ್ಜಂ ತಕ ಜಂ ತಗಿಡ ಜಂ ತದಿ ಗಿಣತ ತದಿ ತಜ್ಜಂ ತಕ ಜಂ ತದಿಗಿಡತು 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 ತಜ್ಜಂ ತಕಜ್ಜಂ ತಕಿಡಜಂ ತದಿಗಿಡತು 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 ತಜ್ಜಂ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಾಂ ತಾಂ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಾಂ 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 ತಜ್ಜಂ ತಕಜಂ ತಕಿಡಜಂ ತದಿಗಿಡತು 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 ತಜ್ಜಂ ತಕಜ್ಜಂ ತಕಿಡಜಂ ತದಿಗಿಡತು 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 ತಜ್ಜಂ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಾಂ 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 ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಕದೆ ಮಿತಕ ಜಣ ತಾಂ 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 ತಕಿಟ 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 ಥೀಂ ತಾಂ ತಕಿಟ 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 ಥೀಂ ತಕಿಟ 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 ತಾಂ ತಕಿಟ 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 ಥೀಂ ತಕಿಟ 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 ಥೀಂ ದೀಂ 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 ತಕಿಟ ಥೀಂ ತಕಿಟ ಥೀಂ ತಾಂ ತಕಿಟ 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 ಥೀಂ ತಕಿಟ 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 ಥೀಂ ಸ್ವಾಗತ ಸ್ವಾಗತ ಕುರುನಂದನ ಸ್ವಾಗತ ಮಯ್ಯ ದುರ್ಯೋಧನ ಸ್ವಾಗತ ಸ್ವಾಗತ ಕುರುನಂದನ ಕುರುನಂದನ
ನನಗೆ ಕನಸೆ ಅಥವಾ ಮತಿಭ್ರಮೆ, ಇವೆಲ್ಲವೂ ಈ ಕೃಷ್ಣನ ಮಾಯೆ. ಎಲ್ಲವೆಲ್ಲವೋ ಕೃಷ್ಣ, ಈ ನಿನ್ನ ಮಾಯಾ ಸೈರಗಾರವನ್ನು ಕಂಡು ಬೆರಗಾಗುವನಲ್ಲ ಈ ಛಲದಂಕ ಮಲ್ಲ. ನಾನಾರು ಸುಸಾಗರ ಪೃಥ್ವಿಯನ್ನೇ ಏಕಕಾಲದಲ್ಲಿ ಶಾಸನ ಮಾಡಬಲ್ಲ ವಸಂದರಿಯ ಕುವರ, ಗಾಂಧಾರಿ ದೇವಿಯ ಗಲ್ಪಶಬ್ದಾತ, ಛತ್ರದಂಶ ದುರೀಣ, ಅಷ್ಟೈಶ್ವರ್ಯ ಕುಲ ಸಂಪನ್ನ ಚಂದ್ರಕುಲನಾದ ನಾನು. ಈ ಮಾಧವನ ಭವನವು ಅದ್ಭುತವೇ, ರಮಣೀಯವೇ, ಶೋಭಾನಮಾನವೇ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ನನ್ನ ದಾಯಾದಿಗಳ ಕಣ್ತಪ್ಪಿಸಿ ನಾನೇ ಮೊದಲು ದ್ವಾರಕೆಗೆ ಬಂದಂತಾಯಿತು. ಏನು, ಈ ಕೃಷ್ಣನ ಭವನದಲ್ಲಿ ಒಬ್ಬ ಸೇವಕನು ಸಹ ಕಾಣಿಸುತ್ತಿಲ್ಲವಲ್ಲ? ಓ, ಸಾರ್ಥಕಿ ಇಲ್ಲೇ ಇರುವನು. ಸಾರ್ಥಕಿ, ಕುರುರಾಜ. ಎಲ್ಲಿ ನಿನ್ನ ಕೃಷ್ಣನು? ಕುರುರಾಜ, ಶ್ರೀಕೃಷ್ಣ ಪರಮಾತ್ಮನು ಮಲಗಿ ನಿದ್ರಿಸುತ್ತಿರುವನು. ಇನ್ನೇನು ಎಚ್ಚರಗೊಳ್ಳುವನು. ಎಚ್ಚರಗೊಳ್ಳು ತನಕ ತಮಗೆ ಅನುಚಿತವಾದ ಪೀಠದಲ್ಲೇ ಕುಳಿತುಕೊಳ್ಳಿ. ಏನು, ಕೃಷ್ಣನು ನಿದ್ರಿಸುತ್ತಿರುವನೆ? ನಿದ್ರಿಸಲಿ, ಚೆನ್ನಾಗಿ ನಿದ್ರಿಸಲಿ. ವಸಂತ ಕುಸುಮಾಗ್ರಹದ ಸುಗಂಧ ಸುಪರಿಮಳ ಸುವಾಸನೆ ಕಂಪಿನಿಂದ ಕಂಗೊಳಿಸುತ್ತಿರುವ ದ್ವಾರಕಾನಗರದ ಅರಸ ನಂದಗೋಪಾಲನು ಹಗಲು ನಿದ್ರೆಯಲ್ಲಿ ಮಗ್ನನಾಗಿರುವುದಕ್ಕೆ ಏನೋ ಒಂದು ಕಾರಣವಿರಲೇಬೇಕು. ವಿರಾಟ ನಗರದ ಮದುವೆ ಸಂದರ್ಭದಲ್ಲಿ ಅನೇಕ ರಾತ್ರಿ ಜಾಗರಣೆ ಕಳೆದಂತೆ ತೋರುತ್ತಿರು. ಇವನೆಂತಹ ಸುಖ ಪುರುಷನಯ್ಯ! ರಾಜ್ಯಾದಿ ಸಕಲ ಐಶ್ವರ್ಯವನ್ನೆಲ್ಲ ತನ್ನ ಅಣ್ಣನಾದ ಬಲಭದ್ರನಿಗೆ ಒಪ್ಪಿಸಿ ಈತನು ಮಾತ್ರ ಸುಖ ನಿದ್ರೆಯಲ್ಲಿ ತಲ್ಲೀನನಾಗಿರುವನಲ್ಲ. ತೋನು ನೊಂದು ನಿದ್ರಿಸುತ್ತಿರುವೆ ಕೃಷ್ಣ. ನಿದ್ರಿಸು, ಚೆನ್ನಾಗಿ ನಿದ್ರಿಸು. ಸಾರ್ಥಕಿ, ಕುರುರಾಜ, ಕೃಷ್ಣನು ನಿದ್ರಿಸುತ್ತಿರುವನು ಅಥವಾ ನಿದ್ರಿಸುವಂತೆ ನಟಿಸುತ್ತಿರುವನು? ನನಗೆ ಹಾಗೆ ತೋರುವುದು ಕುರುರಾಜ. ಸಾರ್ಥಕಿ, ನಿನ್ನಲ್ಲಿ ನನ್ನದೊಂದು ಮಾತು. ಏನದು ಕುರುರಾಜ? ಕೌರವರಿಗೂ ನಮಗೂ ಅಸ್ಥಿರಾವತಿಯ ರತ್ನ ಸಿಂಹಾಸನಕ್ಕೋಸ್ಕರ ಭೀಕರ ಸಂಗ್ರಾಮವು ಸಿದ್ಧವಾಗಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸಬೇಕು, ತಿಳಿಯಿತೆ? ರಾಜೇಂದ್ರ, ಇದಕ್ಕೀಗ ನಾನೀಗ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ ಸಾಧ್ಯವಿಲ್ಲ? ನಾವೆಲ್ಲರೂ ಶ್ರೀಕೃಷ್ಣ ಪರಮಾತ್ಮನ ಆಜ್ಞಾಧಾರಕರು. ಅದಕ್ಕೆ ಪರಮಾತ್ಮನು ಎಲ್ಲಿರುವನೋ ಅಲ್ಲೇ ನಾವೇ ಇರುವೆವು. ಆದವರೊಡನೆ ಯಾದವರು ನಮ್ಮ ಪಕ್ಷ. ಎಚ್ಚರವಾಗುವ ತನಕ ನಾನಿಲ್ಲೇ ಕಾದು ಕುಳಿತು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡು ಹೋಗುವೆನು. ಚಂದ್ರಕುಲ ಚಕ್ರೇಶ್ವರ, ಅಂತರ್ಜಲ ಪರಿಪಾಲಕ, ಮಲ್ಲರನ್ನು ಗೆಲ್ಲಬಲ್ಲ ಈ ಸಾಮ್ರಾಟ್ ದುರ್ಯೋಧನನು ಈ ಗೋಪಾಲಕನ ಪಾದದಡಿಯಲ್ಲಿ ಅಸಂಭವ, ಅಪಮಾನ. ನನಗೆ ಯೋಗ್ಯವಾದ ಪೀಠ ಹೇ ಮಾಧವ ಮಧುಸೂದನ ಈ
ಕೇಳಿಸದೆ ದೀನರ ಸಲಹುವ ದಾನವ ವೈರಿ ಪರಮಾತ್ಮ ದೀನರ ಸಲಹುವ ದಾನವ ವೈರಿ ದಾನ್ಯವ ಮಾಡ್ತೇನೋ ಕೃಪೆ ತೋರೋ ಹರಿಯೇ ದಾನ್ಯವ ಮಾಡ್ತೇನೋ ಕೃಪೆ ತೋರೋ ಹರಿಯೇ ಏ ಮಾಧವ ಮಧುಸೂದನ ವಾಸುದೇವ ಏ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಪರಮಾತ್ಮ ಜನಾರ್ದನ ಎಂದಿರುವೆ ಕೇಶವನಿನ್ನಯ ನಾಮಾಮೃತವ ಪರಮಾತ್ಮ ಕೇಶವನಿನ್ನಯ ನಾಮಾಮೃತವ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ ನೆನೆಯುತ್ತೆ ಸ್ಮರಿಸುತ್ತೆ ಈ ನನ್ನ ಜೀವ ಎಲ್ಲಿಗೆ ಕರುಣಿಸಿ ಕಾಯುವೆ ತಂದೆ ಪರಮಾತ್ಮ ಜನಾರ್ದನ ಎಲ್ಲಿಗೆ ಕರುಣಿಸಿ ಕಾಯುವೆ ತಂದೆ ನಿನ್ನ ನೋಡಲೆಂದೇ ನಾ ಓಡಿ ಬಂದೆ ನಿನ್ನ ನೋಡಲೆಂದೇ ನಾ ಓಡಿ ಬಂದೆ ಹೇ ಮಾಧವ ಮಧುಸೂದನ ಹೇ ಮಾಧವ ಮಧುಸೂದನ ಈ ದೀನನ ಮೊರೆ ಕೇಳಿಸದೆ ಈ ದೀನನ ಮೊರೆ ಕೇಳಿಸದೆ ಸಾತ್ವಿಕಿ ಎಲ್ಲಿ ನನ್ನ ಪ್ರಾಣಸಕನು ಅರ್ಜುನ, ಇನ್ನೆಲ್ಲೆಯ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದವೂ ಎಲ್ಲವೂ ಹಾಳಾಯಿತು. ಏಕೆ ಏನಾಯಿತು ಸಾತ್ವಿಕಿ? ಹೇಳಲು ಬಾಯ ಬರುತ್ತಿಲ್ಲ, ನೀನೇ ನೋಡು ಆ ದೃಶ್ಯವನ್ನು. ಓಹೋ, ಅಣ್ಣನಾದ ದುರ್ಯೋಧನನು ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ನಿನ್ನ ಆಲಸ್ಯದ ಪ್ರವೃತ್ತದಿಂದ ದುರ್ಯೋಧನನಿಂದು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಡಂಬನೆ ಪಾರ್ಥ? ಇದು ವಿಡಂಬನೆಯಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಇದಕ್ಕೆ ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ಒಂದು ವೇಳೆ ವಾಸುದೇವನ ಕೃಪಾದೃಷ್ಟಿಯು ಮೊದಲು ಅವರ ಮೇಲೆ ಬಿದ್ದರೂ ಅದು ಸಂತೋಷದ ವಿಷಯವೇ. ಯಧಿಷ್ಠಿರನು ತನ್ನ 4 ಸೋದರರೊಡನೆ ಮತ್ತು ಪಾಂಚಾಲಿಯ ಸಹಿತ ಚಿರದಿನ ಸಲುವಾಗಿ ಮತ್ತೊಂದು ಸತಿ ವನವಾಸಕ್ಕೆ ತೆರಳುವನು, ಅಷ್ಟೇ ಅಲ್ಲವೇ? ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಬಂದೆ ಎಂದು ತಿಳಿದ ಬಳಿಕ ನಾನು ಹೊರಟದ್ದು ನನ್ನ ಸುದೈವ ಬಲದಿಂದ ನಾನೇ ಮೊದಲು ಇಲ್ಲಿಗೆ ಬಂದೆನು. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪವಾದ ಫಲವು ಅವರವರಿಗೆ ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂಥ ಸಮಯದಲ್ಲಿ 4 ಕಡೆ ತಿರುಗಾಡಿದರಲ್ಲವೇ ಹಲವು ಮಂದಿ ರಾಜರ ಸಹಾಯ ಸಹಕಾರ ನಮಗೆ ದೊರಕುವುದು.
ನಾನು ದ್ವಾರಕೆಗೆ ಬಂದಿದ್ದು ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು ನಾಲ್ಕಾರು ಪ್ರೇಮದ ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ಸರಿ ಸರಿ, ನೀನು ಯಾವ ಇಚ್ಛೆಯಿಂದಾದರೂ ಬಾಪಾರ್ಥ. ಆದರೆ ಈ ಸಾರಿ ನಿನ್ನ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು ಅರ್ಜುನ, ನನ್ನ ಕೈಗೆ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನು ಮರೆತಿಲ್ಲ ಸುಯೋಧನ, ನಾನು ಮರೆತಿಲ್ಲ. ಹಸ್ತಿನಾವತಿಯ ಮಣಿಮುಕುಟವನ್ನು ಧರಿಸಬೇಕೆಂಬ ತುತ್ತಾಕಾಂಕ್ಷೆಯಿಂದ ಈತನನ್ನು ಇಲ್ಲಿಯವರೆಗೂ ಕಳೆದು ತಂದಿರಬೇಕು. ನೋಡಲೇಬೇಕು ನಿನ್ನ ಚತುರತೆಯನ್ನು. ಹೇ ಜನಾರ್ದನ, ಜಾಗರಿತನಾಗು. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರವನ್ನು ಅಳಿಸಿ ಬೆಳಕಿನ ಕಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. ಹೇಳು ಚಕ್ರಪಾಣಿ, ಮೂರು ಲೋಕದ ಮಂಗಳವು ನಿನ್ನನ್ನೇ ಸೇರಿದೆ. ಶಬರಿಗ ಭಯವನಿತ್ತ ಪ್ರಭುವೇ ಹೇಳು, ಭಕ್ತ ವಿಭೀಷಣನ ಕಾಯ್ದ ಸ್ವಭಾವವತಾಳು. ಏನು ನಿನ್ನಯ ಲೀಲೆ ದೀನ ದಯಾಳು. ಶೀಘ್ರದಿಂ ಜಾಗೃತನಾಗಿ ಎನ್ನ ಮೊರೆ ಕೇಳೋ, ಪರಮ ಕೃಪಾಳು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಅಗಗದ ನಯಗೀರಾಗಿಸದೆ ರೋಗ ನಿದ್ರೆಯಿಂದ ಜಾಗೃತನಾಗು. ಪರಮಾತ್ಮ, ಅಗಗದ ನಯಗೀರಾಗಿಸದೆ ರೋಗ ನಿದ್ರೆಯಿಂದ ಜಾಗೃತನಾಗು. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ವಾಸುದೇವ, ಯುಗಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಜನಾರ್ದನ, ಯುಗ ಯುಗದ ಪರ್ಯಂತವು ನೀನೆ, ನಗು ನಗುತ್ತಲೇ ಈ ಜಗವ ಬೆಳಗಿದೆ. ಮೃಗವು ನಿಧರ್ಪದ ಅಕ್ಷಿಯಳಿಸಿ ಮೋಕ್ಷವ ನೀಡಿದ ತಂದೆ. ಪರಮಾತ್ಮ, ಜನಾರ್ದನ, ಮೃಗಮುನಿಧರ್ಪದ ಅಕ್ಷಿಯಳಿಸಿ ಮೋಕ್ಷವ ನೀಡಿದ ತಂದೆ. ಓ ಸಿಂಧು ಶಯನ ಸುಂದರ ವದನ, ಓ ಸಿಂಧು ಶಯನ ಸುಂದರ ವದನ, ನೀಗಿಸು ಲೋಕದ ಭವಬಂಧನ, ನೀಗಿಸು ಲೋಕದ ಭವಬಂಧನ. ವಾಸುದೇವ, ಪಾಂಡವರ ಆರಾಧ್ಯವರೇಣ್ಯ, ಬ್ರಹ್ಮಾಂಡಗಳು ನೀನೆ ಶರಣ್ಯ.
ಅಪಮಾನವ ಸಹಿಸದೆ ಮೊರೆಗಿಡಲು ಜನಾರ್ದನ ವಾಸುದೇವ. ಒಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆಗಿಡಲು ತ್ವರಿತದಿ ಬಂದು ಕಾಗ ನೀನಂದು ಇಂದು ಮೌನವೇ ಜನಾರ್ದನ. ಜನಾರ್ದನ ಜಾಗರಿಕನಾಗು. ತ್ವರಿತದಿ ಬಂದು ಕಾಗ ನೀನಂದು ಇಂದು ಮೌನವೇ ಜನಾರ್ದನ. ಓ ಸಿಂಧು ಶಯನ ಸುಂದರ ವದನ. ಓ ಸಿಂಧು ಶಯನ ಸುಂದರ ವದನ ನೀಗಿಸು ಲೋಕದ ಭವಬಂಧನ. ನೀಗಿಸು ಲೋಕದ ಭವಬಂಧನ. ಓ ಸಿಂಧು ಶಯನ ಸುಂದರ ವದನ ಏಳು ಜನಾರ್ದನ. ಯಾರು ಧನಂಜಯ? ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಕುಶಲವೇ? ಛೇ ಛೇ, ಈ ಚರಣದಡಿಯಲ್ಲೇ ಕುಳಿತುಕೊಂಡೆ. ಈ ಪಾರ್ಶ್ವದಲ್ಲಿ ಪೀಠಲಿರಲೇವೆ ಧನಂಜಯ? ಪರಮಾತ್ಮ, ನಿನ್ನ ಪಾದ ಸಾನ್ನಿಧ್ಯವೇ ನನಗೆ ಸ್ಥಾನ, ಅದುವೇ ವರಪ್ರಸಾದ. ವಾಸುದೇವ ಯಾರು? ಮತ್ತಿನ್ಯಾರು? ಚಂದ್ರಕುಲ ಚಕ್ರೇಶ್ವರ ದುರ್ಯೋಧನ. ಓಹೋ ಭಾವ, ಯಾವಾಗ ಬಂದಿರಿ? ಹಸ್ತಿನಾವತಿಯಲ್ಲಿ ಎಲ್ಲರೂ ಕುಶಲವೇ? ಛೇ ಛೇ, ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಹುದಾಗಿತ್ತಲ್ಲ. ಚಕ್ರವರ್ತಿಯಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸಿದಂತಾಯ್ತಲ್ಲ ಭಾವ. ಕೃಷ್ಣ, ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು, ಆದರೆ ನಿನ್ನಂತ ನಿದ್ರಾವೇಶಧಾರಿಯನ್ನು ಎಚ್ಚರಿಸಲು ಸಾಧ್ಯವೇ? ನಾನು ಬಂದು ಬಹಳ ಸಮಯವಾದರೂ ಎಚ್ಚರವಾಗದ ನೀನು ಈ ನಿನ್ನ ಪ್ರಾಣ ಮಿತ್ರ ಪಾರ್ಥನು ಬಂದು ಕೃಷ್ಣ, ಮಾಧವ, ಗೋಪಾಲ ಎಂಬವನೇ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿ ಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನೂ ಇಲ್ಲ ಭಾವ, ನೀನು ಬಂದಿದ್ದನ್ನು ನಾನು ನೋಡಲೇ ಇಲ್ಲವಲ್ಲ. ಮೊದಲು ನಿದ್ರೆಯಿಂದ ಎಚ್ಚರಗೊಂಡಾಗ ಪಾರ್ಥನನ್ನು ಕಂಡೆನು. ಇರಬಹುದು, ಆತನು ನಿನಗಿಂತಲೂ ಚಿಕ್ಕವರು. ಅದಕ್ಕೆ ಅದಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣ? ಕೃಷ್ಣ, ಬಳಿರೇ ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ. ಕೃಷ್ಣ, ಕೌರವ ಪಾಂಡವರೊಳ್ ಭೀಕರ ಸಂಗ್ರಾಮ. ಬರದಿನ್ ಸಾಗಿರ್ಪುದೈ, ಬರದಿನ್ ಸಾಗಿರ್ಪುದೈ, ಒದಿಸುವುದು ನೀ ನನ್ನ ಪಕ್ಷವ ಮುಕುಂದ. ಆ ಕೃಷ್ಣ, ಕೌರವರಿಗೂ ಪಾಂಡವರಿಗೂ ಹಸ್ತಿನಾವತಿಯ ರತ್ನ ಸಿಂಹಾಸನಕ್ಕೋಸ್ಕರ ಭೀಕರ ಸಂಗ್ರಾಮವು ಸಿದ್ಧವಾಗಿರು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆನು. ಏನು ಯುದ್ಧವೇ? ಕುರು ಪಾಂಡವರಿಗೆ? ಅರ್ಜುನ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು? ನೀನು ಸಹ ಯಾದವರ ಅಪೇಕ್ಷೆಯನ್ನು ಬೇಡಲು ಬಂದೆ ಎಂದು ತೋರುತ್ತಿಲ್ಲ. ಹೌದು ಜನಾರ್ದನ. ಈ ಉಭಯ ಸಂಕಟದಲ್ಲಿ ನಾನು ಏನು ಮಾಡಲಿ ಪಾರ್ಥ? ಜನಾರ್ದನ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ
ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದುದರಿಂದ ನೀವು ನನಗೆ ಸಹಾಯ ಮಾಡಲೇಬೇಕು ದೇವ. ವಾಸುದೇವ, ಭಾವ ನೀನು ನಮ್ಮಿಬ್ಬರಿಗೂ ಸಮಾನ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸಿದ್ದೇ ಆದರೆ ನಿನ್ನ ವಿರೋಚಿತವಾದ ಧರ್ಮ, ಮೇಲಾಗಿ ನೀನು ನ್ಯಾಯಶೀಲನು, ಧರ್ಮಶಾಸ್ತ್ರನು. ಮೊದಲು ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ಆ ಕ್ಷಾತ್ರ ಧರ್ಮವನ್ನು ಪಾಲಿಸಿದಂತಾಗುವುದು. ಕೃಷ್ಣ, ಭಾವ ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಮತ್ಯಾವ ವಿಚಾರದಲ್ಲಿ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆನು. ಇರಬಹುದು. ಆತನಾದರೂ ನಿನಗಿಂತಲೂ ಚಿಕ್ಕವನು. ಅದಕ್ಕೆ ಆತನಿಗೆ ಬೇಕಾದದ್ದನ್ನು ಕೇಳುವ ಅಧಿಕಾರವು ಆತನಿಗಿರುವುದು. ಕೃಷ್ಣ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಆದರೆ ಈ ವಿಷಯದಲ್ಲಿ ನನ್ನದೊಂದು ಸಲಹೆ ಇರುವುದು ಭಾವ. ಏನು ಕೃಷ್ಣ ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರ ಭಾವ. ಕೃಷ್ಣ, ಬಲ್ಲೆಯ ಇಹಲೋಕ ರಾಜರ ಗತಿಸಿ ಮರಳಿ ಭೂಮಿಗೆ ಬಂದರೆ ಚಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಭಾವ ಕೃಷ್ಣ, ಭರತ ಕಂಡ ನಮಗೆ ನಮಗೆ ಸಮರತ ಅನುಚಿತ ಭರತ ಕಂಡ ನಮಗೆ ಅನುಜರೊಳಗೆ ಭೋಗ ಬೆಸಗಿ ಅನುಜರೊಳಗೆ ಭೋಗ ಬೆಸಗಿ ಭರತ ಭೂಮಿ ಬಯಸಿ ಅನುಜರೊಳಗೆ ಭೋಗ ಬೆಸಗಿ ಭರತ ಭೂಮಿ ಬಯಸಿ ಆಗದು. ಬಂಧು ಬಾಂಧವರ ಕದಿಂದ ಮರಣವೋ ಮಾಡಬೇಡ. ಮರಣವೋ ಮಾಡಬೇಡ. ಮರಣವೋ ಭರತ ಕಂಡ ನಮಗೆ ಸಮರತ ಅನುಚಿತ ಭರತ ಕಂಡ ನಮಗೆ ಭಾವ, ಅಣ್ಣ ತಮ್ಮಂದಿರಾದ ನೀವು ಕೇವಲ ನೆಲದ ಆಸೆಗಾಗಿ ಒಡೆದಾಡಿ ಮಡಿಯುವುದು. ನನ್ನ ಮಾತನ್ನು ಕೇಳಿ. ಪಾಂಡವರು ನಿನ್ನ ಸಹೋದರಲ್ಲವೇ? ಇಂಥ ವೈರತ್ವದಿಂದ ಪ್ರಯೋಜನವಿಲ್ಲ. ಯುದ್ಧವು ಅನರ್ಥಕಾರಿ. ನನ್ನ ಮಾತನ್ನು ಕೇಳು ಭಾವ.
ರಾಜರೀತಿ ಧರ್ಮಶಾಸ್ತ್ರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಯಾದ ನನಗೂ ಇದೆ. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದ್ದೇ ಆದರೆ ನಿನ್ನ ಧರ್ಮವನ್ನು ಪಾಲಿಸಿದಂತಾಗುವುದು ಕೃಷ್ಣ. ಈಗ ಹೇಳಿ, ನಿಮ್ಮಿಬ್ಬರಿಗೂ ಸಹಾಯ ಮಾಡುವುದು. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಕ್ತನು ನಿರಸ್ತನು ನಿರಾಯುಧನೂ ಆದ ನಾನೊಂದು ಕಡೆ. ಪಾರ್ಥ, ಇವೆರಡರಲ್ಲಿ ನಿನಗೆ ಯಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುತ್ತೇನೆ. ಯುದ್ಧ ವಿಮುಖನು ನಿರಸ್ತ್ರನು ಈತನನ್ನು ಕಟ್ಟಿಕೊಂಡು ನನಗಾಗುವ ಪ್ರಯೋಜನವಾದರೂ ಏನು? ಕೃಷ್ಣ, ಪಾಂಡವರೆಂದರೆ ನಿನಗೆ ಬಲು ಮಮತೆ ಅಲ್ಲವೇ? ಇರಬಹುದು ಬಾವ. ಹಾಗಾದರೆ ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮರ ಸಹಿತ ಯಾದವ ಅಕ್ಷೋಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಭಲೆ ಕೃಷ್ಣ, ಭಲೆ ಆಜ್ಞೆ ಮಾಡು ನಡೆ. ಭಲೆ, ನಿನ್ನ ಸಾಹಸಕ್ಕೆ ತಕ್ಕದನ್ನೇ ಪಡೆದೆ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡಿದೆ. ಅರ್ಜುನ, ಅರ್ಜುನ, ನಿನ್ನ ಮನೆಯನ್ನು ಕಲಿಸಿದ್ದಾನೆ. ಕಲಿಸಿತು ವಾಸುದೇವ. ಕೃಷ್ಣ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಕೃಷ್ಣ, ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ. ಭರತ ಕಂಡ ಸ್ವತಂತ್ರ ಸಮರ. ಶತ್ರುದಾಹ ಪ್ರಚಂಡ ರಕ್ತ ಕೋಡಿಯ ನರಿಸಿ. ಮೃತ್ಯುತಾಂಡವ ಪ್ರಳಯ ಸಿಂಹನಾದ. ಧರಣಿ ಸಾಹಸ ಚತುರ ಈ ಕೌರವೇಶ್ವರ. ರಾಜಧರ್ಮ ಕಳಂಕ ಸಹಿಸಲಾರ. ರಣದೋ ಆಯುಧವಂ ಧರಿಸದಿದ್ದೊಡೆ. ಕೃಷ್ಣ, ರಣದೋಳ್ ಆಯುಧವಂ ಧರಿಸದಿದ್ದೊಡೆ. ಪಾಂಡವರದೆಂತು ಪಾಲಿಪೆಯೋ. ನೋಡುವೆನು ನಿನ್ನ ಪಂಥ ತಂತ್ರ ನಿಪುಣ. ಅವತಾರ ಪುರುಷ ಮುಕುಂದ. ಕೃಷ್ಣ, ಪಾಂಡವರೆಂದರೆ ನಿನಗೆ ಬಲು ಮಮತೆ. ಇರಬಹುದು. ಅದರಲ್ಲೂ ಈ ಪಾರ್ಥನಾದರೂ ನಿನ್ನ ಪ್ರಾಣಸಖ. ಹೀಗಿರುವಾಗ ನಾವು ನಿಮ್ಮೊಡನೆ ಬೆರೆಯಲು ಬಂದರೆ ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ. ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೊ. ಗುರುದೇವ ಬಲರಾಮರ ಸಹಿತ ಯಾದವ ಅಕ್ಷೋಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ. ಭಾವ, ಭಾಮ ರಮಣ, ಒಳಸಂತು ಲಭಿಸಿದ್ದೆಂದು ಹಿಗ್ಗಿ ಹಿಗ್ಗಿ ಮೆರೆಯಬೇಡವೋ ಮಾಧವ. ಮುಂದೆ ಸಂಧಿಸೋಣ ಸಮರ ಭೂಮಿಯಲ್ಲಿ. ಆಗ ತಿಳಿಯುವೆ ಈ ಕೌರವೇಶ್ವರನ ಬಲಾಬಲಗಳನ್ನು. ಅದು ಮುಂದೆ ತಾನೇ ತಿಳಿಯುವುದು. ನಡೆ ಭಾವ. ಎಲ್ಲಿ? ಮೊದಲು ನೀನು ನಡೆ. ಇಲ್ಲಿಗೆ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಆರ್ಯವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನವೂ ಬಂಧುವೂ ಆದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವಾಗ್ರಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ಉದಯವಾದ ನಮ್ಮ
ಭಾಗ್ಯದ ಭಾಸ್ಕರ ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ ಹರಡಿದ ಕಾಂತಿಯ ಕರುಣದಿದರೆಗೆ ಹರಡಿದ ಕಾಂತಿಯ ಕರುಣದಿದರೆಗೆ ಸಾರ್ಥಕವಾಯಿತು ಎನ್ನ ಮನೋರಥ ಸಾರ್ಥಕವಾಯಿತು ಎನ್ನ ಮನೋರಥ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಪಾಂಡವ ವಿಜಯ ನಂದ ವಿನೋದ ಪಾಂಡವ ವಿಜಯ ನಂದ ವಿನೋದ ಹಿಂದೆಂಬ ಪಾಲಿಪ ದೇವನೆನಿಸಿದ ಹಿಂದೆಂಬ ಪಾಲಿಪ ದೇವನೆನಿಸಿದ ಧನ್ಯತೆಯಾದವು ಪುಣ್ಯೋದಯದಿ ಕೃಷ್ಣ ಧನ್ಯತೆಯಾದವು ಪುಣ್ಯೋದಯದಿ ಪರಮಾತ್ಮ ಧನ್ಯತೆಯಾದವು ಪುಣ್ಯೋದಯದಿ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ರಾಧಾ ರಮಣ ಕೈವಶನಾದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅಭಯವ ನೀಡಿದ ಅಭಯವ ನೀಡಿದ ಯದುಪತಿ ಅಭಯವ ನೀಡಿದ ಅರ್ಜುನ ಅರ್ಜುನ ಪರಮಾತ್ಮ ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ವರೆಯನ್ನಾಶ್ರಿಯುವ ಮಂದಮತಿಯಂತೆ ರಣರುದಂಧವಾಗಿ ನಡೆಯುವ ಅಣ್ಣ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವನ್ನು ಕೇಳಿಕೊಳ್ಳದೆ ನನ್ನನ್ನೇಕಯ ಕಟ್ಟಿಕೊಂಡು ಒದ್ದಾಡುತ್ತಿರುವೆ. ಪರಮಾತ್ಮ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನೂ ಕೃಷ್ಣ. ವಾಸುದೇವ, ಈ ಯುದ್ಧದಲ್ಲಿ ನೀನು ನನಗೆ ಸಾರಥಿಯಾಗು. ರಥದ ಸಾರಥಿಯಾಗು. ನಿರ್ಗತಿಕರಿಗೆ ಗತಿಯು, ಪಥಭ್ರಷ್ಟಕರಿಗೆ ಮಾರ್ಗದರ್ಶಕನೂ ಆದ ನೀನು ನನ್ನ ರಥದ ಮಾರ್ಗವನ್ನು ನೇಮಿಸು. ನನಗೊಂದು ಗತಿಯನ್ನೂ ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಈ ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಲಿಯುವುದನ್ನ, ನಿಯಮಿತ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದನ್ನು. ಅರ್ಜುನ, ದೇವರು ದೇವರು ಎಂದು ನನ್ನನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಲ್ಲ, ಅಂತ ದೈವಭಕ್ತಿಯನ್ನು ನನ್ನಲ್ಲಿ ಏನು ಕಂಡೆ ಪಾರ್ಥ? ವಾಸುದೇವ, ನಿನ್ನ ನನ್ನಲ್ಲಿ ಇಂದ್ರಜಾಲ ಬೇಕೆ? ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಹೊಂದುವೆನ ಜಯವ ಭಯವಿಲ್ಲದೆ ಜಗದಿ ಹೊಂದುವೆನ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಆತುರ ಬೇತ
ವಿಜಯ ಕಾತುರಬೇಕಂತ ವಿಜಯ ಕರದಳು ದಾಂಡಿಯ ತಿಳಿದಿದೆಯೋ ದೃಢದಿ ಪಾಠ ಕರದಳು ದಾಂಡಿಯ ತಿಳಿದಿದೆಯೋ ದೃಢದಿ ಎದೆಗಡದಿರು ಜೋಕೆ ಕಡುಗಿರಲಿ ಎನಿಸಿ ಎದೆಗಡದಿರು ಜೋಕೆ ಕಡುಗಿರಲಿ ಎನಿಸಿ ಕಾತುರಬೇಕು ವಿಜಯ ವಿಜಯ ಕಾತುರಬೇಕು ವಿಜಯ ವಿಜಯಕ್ಕೆ ಕಾರಣ ಕೃಷ್ಣ ಮಾಧವ ಕೃಷ್ಣ ವಿಜಯಕ್ಕೆ ಕಾರಣ ಕರ್ತನು ನೀನೇ ಪರಮಾತ್ಮ ಅರ್ಜುನ ವಿಜಯಕ್ಕೆ ಕಾರಣ ಕರ್ತನು ನೀನೇ ವಿಜಯಕ್ಕೆ ಕಾರಣ ಕರ್ತನು ನೀನೇ ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಸಾಹಸ ನಿನ್ನದು ಸಾಧಿಸುವವ ನಾನು ಮಾಧವ ನಿನ್ನಯ ದಯದಿ ದಯದಿ ಮಾಧವ ನಿನ್ನಯ ದಯದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮುರಹರಿ ನಿನ್ನಯ ಒಲುಮೆಯ ಬಲದಿ ಮಾಧವ ನಿನ್ನಯ ದಯದಿ ಆತ ನಿನ್ನಯ ಹಿತವ ಸತತವು ನಾ ಬಯಸಿ ಆತ ನಿನ್ನಯ ಹಿತವ ಸತತವು ನಾ ಬಯಸಿ ಅನವರತವು ನಿನ್ನ ವಿರಜನೆ ಪೊರೆವೆ ಅನವರತವು ನಿನ್ನ ವಿರಜನೆ ಪೊರೆವೆ ಮನದೊಳು ಮಾನವ ಅರ್ಜುನ ಪಾತ್ರ ಮನದೊಳು ಮಾನವ ಬಿಡು ಬಿಡು ಪ್ರಿಯ ಸಖ ಅರ್ಜುನ ಮನದೊಳು ಮಾನವ ಬಿಡು ಬಿಡು ಪ್ರಿಯ ಸಖ ಮನದೊಳು ಮಾನವ ಬಿಡು ಬಿಡು ಪ್ರಿಯ ಸಖ ಸಾಧಿಸು ಕಾರ್ಯವ ಭಯವೇಟಗೆ ಎಂದು ಸಾಧಿಸು ಕಾರ್ಯವ ಭಯವೇಟಗೆ ಎಂದು ಸಾಧಿಸು ಕಾರ್ಯವ ಭಯವೇಟಗೆ ಎಂದು ಕಾತುರಬೇಕನು ವಿಜಯ ವಿಜಯ ಕಾತುರಬೇಕನು ವಿಜಯ ಕರದೊಳು ದಾಂಡಿಯ ಹಿಡಿದಿದೆಯೋ ದೃಢದಿ ಅರ್ಜುನ ಕರದೊಳು ದಾಂಡಿಯ
ಅಂತೂ ನಿನ್ನಯ ಒಳ್ಳೆಯ ಮಾತಿನಿಂದಲೇ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡು ನಡೆ. ಇಲ್ಲಿ ನಡೆದ ಸಮಾಚಾರಗಳನ್ನು ನಿಮ್ಮ ಅಗ್ರಜಂದಿರಾದ ಧರ್ಮನಂದನಿಗೂ ಭೀಮನಿಗೂ ಹಾಗೂ ನನ್ನ ಸಹೋದರಿಯಾದ ದ್ರೌಪದಿಗೂ ತಿಳಿಸಿ. ಆಜ್ಞೆ ಮಾಧವ. ದೇವಕಿ ವರ ನಂದನ ಭಾವ ಜನಯನ ನಮಿತೆ ಮಾಧವ. ದೇವಕಿ ವರ ನಂದನ ಭಾವ ಜನಯನ ನಮಿತೆ ಮಾಧವ. ದೇವಕಿ ವರ ನಂದನ ಮಹಾತ್ಮ ನಂದ ಗೋಕುಲ ಮಂದಾರ ಮಧುರ. ನಂದ ಗೋಕುಲ ಮಂದಾರ ಮಧುರ. ಮುರುಳಿಯ ಗಾನಕ್ಕೆ ಮರುಳಾದ ಜನರ. ಮುರುಳಿಯ ನಾದಕ್ಕೆ ಮರುಳಾದ ಜನರ. ಬಂದು ಎನಿಸಿದ ಪರಮಾತ್ಮ ನೀನೇ ಕೃಷ್ಣ. ಕೃಷ್ಣ ಕೃಷ್ಣ ಬಂದು ಎನಿಸಿದ ಪರಮಾತ್ಮ ನೀನೇ. ಐವರ ಅಭಿಮಾನ ನಿನದಾಯಿತು. ನಮ್ಮ ಬಾಳಿನ ಆನಂದ ಬೆಳಕಾಯಿತು. ಪರಮಾತ್ಮ ಐವರ ಅಭಿಮಾನ ನಿನದಾಯಿತು. ನಮ್ಮ ಬಾಳಿನ ಆನಂದ ಬೆಳಕಾಗಿತು. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ವಾಸುದೇವ. ಇನ್ನು ನಿನಗಿಂತ ಪರದೈವ ಬೇರಿಲ್ಲವೋ ನಮಿತೆ ಮಾಧವ. ದೇವಕಿ ವರ ನಂದನ ಭಾವ ಜನಯನ ನಮಿತೆ ಮಾಧವ. ದೇವಕಿ ವರ ನಂದನ ದೇವಕಿ ವರ ನಂದನ ದೇವಕಿ